ಕೊಟ್ವಿ ಗುರು. ನೋ ಪಾರ್ಕಿಂಗ್ ಅಂತ ಐತೆ ನೋಡ್ರಿ. ನೋ ಪಾರ್ಕಿಂಗ್ ಇನ್ನೇ ಇಲ್ಲ. ಜನ ಅವರೇ ಇನ್ನೊಬ್ರು ಬರ್ತಾವ್ರೆ. ವೆಯ್ಟ್ ಮಾಡ್ತಾ ಇದ್ದೀವಿ. ಇರುತ್ತಲ್ಲ ಸಪೋರ್ಟ್ ಮಾಡಿ ಅಣ್ಣ ಫುಲ್ಲು ಮಾಸ್ಟರ್ ಉಂಟವನೆ. ಸೊ ಈಗ ಇಲ್ಲಿ ಎಮ್ ಜಿ ರೋಡಲ್ಲಿ ಇದ್ದೀವಿ. ಇಲ್ಲೆಲ್ಲ ಮೀಟಪ್ ಎಲ್ಲ ಆಯಿತು. ಇವಾಗ ಸೆಂಟ್ ಫ್ರಾನ್ಸಿಸ್ ಕಾಲೇಜ್ಗೆ ಹೋಗಿ ಅಲ್ಲಿ ಇವೆಂಟ್ ಐತೆ, ವಿಂಟೇಜ್ ಕಾರ್ಸ್ ಎಲ್ಲ ಐತೆ ಅಂತ ಹೇಳಿದ್ದಾರೆ. ಬಟ್ ಗೊತ್ತಿಲ್ಲ ಏನೇನಿದೆ ಅಂತ. ಬಟ್ ಹೋಗೋಣ. ಸೊ ಟೋಟಲ್ ಇವಾಗೆಲ್ಲ ಫೈನಲಿ ನಮ್ಮ ಕ್ರೇಜಿ ಕ್ರೂ ಬಂತು. ಗ್ಯಾಂಗು ತೋರಿಸ್ತೀನಿ ನೋಡಿ. ಹುಡುಗ್ರು ಸೌಂಡ್ ಮಾತ್ರ ಸರಿಯಾಗೈತೆ. ಪಟ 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 ಪಟಾಕಿ. ಓ ಸೌಂಡ್ ಹಾಕೋರೆ. रेडियो में गाना चलाया उसके ಜಾಸ್ತಿ ಇರುತ್ತೆ ಬಚ್ಚ. ಏನು ಹಾಂ ಗುರು V4. Huh? What? Oh, okay. Okay. ಅದು ಕೆಳಗಡೆ ಇದಿರುತ್ತೆ ಕುತ್ಕೊಳ್ಳೋದು ಹಿಂಗೆ. ಬಟ್ಟೆ ಐತೆ ಅಲ್ಲಿ. ಆ ಬಟ್ಟೆಯಲ್ಲಿ ಆರಾಮಾಗಿ ಕುತ್ಕೊಂಡಿರುತ್ತೆ.
ನಮ್ಮ ಇದೇ ಅವಳಿ ಇದ್ರದೇನೆ ಅವಳಿ ಅಗ್ರಪ್ಪ ಹೋಗ್ತದೆ. ಪಾಪ ಇವಾಗ ವರ್ಕ್ ಆಗುತ್ತೆ. ಟೂ ವೈಕ್ ಮಾಡು ಹೋಗೋ. ಎಲ್ಲಿ ಇಲ್ಲ ಹಿಂದೆ ನಾವಿಲ್ಲಿ ಒಟ್ಟಿಗೆ ಇದ್ದೀವಿ ನಾವು ಫ್ರೆಂಡ್ಸ್. ಅದು ಕಾಲೇಜ್ಗೆ ಬೇಜಾನ್ ಬೈಕ್ಸ್ ಬಂದಿದ್ರು, ಸೂಪರ್ ಬೈಕ್ಸು ಎಲ್ಲ ಇವಾಗ ತೋರಿಸ್ತೀನಿ ನೋಡಿ. ಮುಂದೆ ನಿಲ್ಬರೋ ಜಾಗನೇ ಇಲ್ಲ. ಡ್ರೀಮ್ ಬ್ರೋ, ಇದಂತೆಲ್ಲ ಡ್ರೀಮು. ಡ್ರೀಮ್ ಮಚ್ಚ, ಎಷ್ಟು ಜನ ಡ್ರೀಮ್ ಬದುಕ್ತಾವನೆ ಅವನು.
ಸಬ್ಸ್ಕ್ರೈಬರ್ಸ್ಗೆ ಯಾವ್ಯಾವ ಬೈಕ್ ನೋಡ್ಕೊಬೇಕು, ಅಯ್ಯಾಬುಜಾ ಬೇಕಾ, ಯಾವ ಥರ ಬೈಕ್ಸ್ ಐತೆ ಎಲ್ಲ ಬಂದೈತೆ ಗುರು. ಸೂಪರ್ ಬೈಕ್ಸಿಂದ ಹಿಡಿದು ವಿಂಟೇಜ್ ಬೈಕ್ವರೆಗೂ ಎಲ್ಲ ಐತೆ ಇಲ್ಲಿ. ಜನ್ರೇಷನ್ಗೆ ಸಿಗೋದೇ ಇಲ್ಲ ಯಾರ್ಯಾಕ್ಸು. ಕಿಲ್ಲ ತೆಗ್ದಿಲ್ಲ. ಅದೇನ ಹೊಸ ಸೌಂಡ್ ಇಲ್ಲ. ಪಂಜಾಬಿಂದ ಬಂದಿದ್ದಪ್ಪ. ಒಳಗಡೆ ನೋಡ್ಕೊರು ಏನು ಕ್ಲೀನ್ ಆಗೈತೆ. ಯಪ್ಪ ಈಸಿ ಮೇಂಟೈನ್ ಮಾಡೋರಪ್ಪ. ವಿಂಟೇಜ್ ಕಾರು ಅಂದರೆ ಫರ್ನಿಶ್ ನೋಡ್ರಿ ಹೆಂಗೈತೆ. ನಾವು ಇದು ಫುಲ್ ಓಪನ್ನು. Careful, Sherry, don't touch any silence. ಐತೆ ಬ್ರೋ. ಇದು ನೋಡು ಏನು ಮಾಡಿಫೈ ಮಾಡಿಸೋರೆ. ನೋಡು ದುಕಾಟಿ. ತಗೊಂಡೆ ರೆಡ್ ಬುಲ್. ಹ್ಯಾಂಡಿಕ್ಯಾಪ್ ಕೇಟು. ಓ ಬ್ಯಾಟ್ಸ್ಮನ್ ಯಾರು? ಅವರ ಬ್ಯಾಟ್ಸ್ಮನು ಏನು ಮೋಸ ಇದು. ಏನೋ ಅಯ್ಯೋ ಕ್ರೇಜಿ ಲೋ. ಚೆನ್ನಾಗೈತೆ. ವೆಯ್ಟ್ಲೆಸ್ ಯಾಕಂದ್ರೆ ವಿಡಿಯೋ ಚೆನ್ನಾಗಬೇಕು. ಸ್ವಲ್ಪ ಹೊತ್ತಿಗೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೂ ಮುಂಚೆ ಅಭಿಮಾನಿಗಳೆಲ್ಲ ಸೆಕೆಂಡರಿ ಕೊಡಿ, ಆಮೇಲೆ ಪೇಮೆಂಟ್ ಇದೆ. ಓಕೆ.